ತಯಾರು ಮಾಡುವಂತಹ ಕೆಲಸವನ್ನ ಇಲ್ಲಿ ದಂಧೆಕೋರರು ಮಾಡಿಕೊಂಡಿರುವಂತದ್ದು. ತೂಕ ಮತ್ತು ಅಳತೆ ಇಲ್ಲ. ಅದೇ ಈಗ ಎಷ್ಟು ಸೀಸ್ ಮಾಡಲ್ವಾ ನೀವು? ಅದನ್ನೇ ಮಾಡಿ ಅಂತ ಹೇಳ್ತಾರೆ. ಎಷ್ಟಿದಾವೆ ಇದನ್ನ ಇದ್ ಮಾಡ್ಕೊಂಡು ಅದರಲ್ಲೂ ಕೂಡ ಒಂದು ಎಕ್ಸ್ಟೆಂಟ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ, ರೆಕಾರ್ಡ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ರೆಕಾರ್ಡ್ ಮಾಡ್ಕೊಂಡು ಅದನ್ನ ಸೀಸ್ ಮಾಡಿ ಅಂತಾನೆ ಹೇಳ್ತಾರೆ. ಪ್ಯಾಕಿಂಗ್ ಲೈಸೆನ್ಸ್ ಎಲ್ಲ 24 ಪ್ಯಾಕಿಂಗ್ ಆ ಕಡೆ ಪ್ಯಾಕ್ ಆ ಸೈಡ್ ಇವು ಖಾಲಿ ಬಾಕ್ಸ್ ಎಲ್ಲ ಬಿದ್ದಿದೆ ನೋಡಿ, ಹೊಸ ಹೊಸ ತಂದು ಹಾಕೊಂಡಿದ್ದಾರೆ. ಅದು ಇದನ್ನೆಲ್ಲ ನೀವು ಮಾಹಿತಿ ತಗೊಂಡು ಬೆನ್ಸ್ ಅಂತ ಹೇಳಿ ಆ ಕಂಪನಿ ಕೂಡ ಈಗ ನಕಲಿ ಅಂತ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಅದರ ಕಂಪನಿ ತಾವು ನೋಡ್ಬೋದು ಬೆನ್ಸ್ ಏನ್ ಅಂತ ಹೇಳಿ ಇದು ಕೂಡ ಇಷ್ಟೆಲ್ಲ ಈಗ 160 ಮೂಟೆಯ